Good afternoon, children. How are you all? I hope you all are good and fine and safe in your home. Fine. So today I will take a English class for you, and in this English class I will continue the previous lesson. In the last class we already started a new lesson, that is new story. You can say new story. We started about the king stork and also king log. Okay, so kokkare raja mattu kattige raja bage naavu kadeyanna nodta idivi. So I completed half of the story in the previous class, and in today's class I will continue the story. Half madidvi last class alli, ivattu adanna mundvarsona. Before continuing, let me recall what happened in the beginning of the story. So there were the so many hundreds of frogs who were living in a lake, and they were totally happy with their life because they were living in the lake and they are getting everything from the forest. No one is troubling them. So by together in a unity, they were living very happily in the lake. And every day they used to help each other. They used to live happily. One day, all they gathered together at the one side. So in that, all they came in one side and they sat. When they are talking, among those all, one frog stood up and he told that we are happy here. We don't have anything problem here. No one is troubling us. We are totally happy here. But something is missing in us. Then he told like that, and all the frogs asked him, what is missing? Everything is okay only. Then what is missing? Then that frog told that by standing, everything is okay and we are happy also here. But we don't have a king for us. He told that we don't have a king. Then what to do? We should have one king, not to rule us, to take care of us. We should have one king. Then by hearing him, all the frogs said that, yes, we need king. We need king, like this. And by talking, all frogs decided and they went to the Lord, to the gods of the, to the king of the gods. So devaru kuda raja hatra hogtare. All the frogs went to the king of the god, and by standing in front of the god, after seeing the hundreds of frogs, the king or the god, he asked them, why, what happened? Why you all came here? What do you want from me? Why you all came here? What is troubling you? So what happened? All you hundreds of frogs came to me. What you want? Then all the frogs, what they did? They started making the sound like croak, croak, croak. Means as if they are talking. They are telling something to the god, king of the god. So they told him by raising their hand, all the frogs at a time, they raised their hand and they started wishing to the god, or they started requesting to the god, oh god, we are happy here, everything we have, but we don't have a king. Please give us one king. Like this they all prayed. Then what the god did means, the god, he took one big piece of wood and he threw that piece of wood or log of wood into their lake. And he told that, yes, you all need one king, no? Yes, I have thrown your king in the lake. Go and check. Then all the frogs thanked the god and they went to their home, means to their lake. And they saw there was a very big piece of a wood, that is a log of wood. So they were happy that they thought that they got the king. And every day no one is going near to that king. Okay, no one is there considering him as a king, but they are not going near to the king.
or to the piece of the board. They were fearing. By seeing the piece of the board, they were fearing. And they are not at all going near to that. And how the day passed, all the frogs, little bit, one day they went near, another they went near, they went near. Like this, they went near, and in that, frogs, in all the frogs, one small frog, it suddenly came fast and it jumped and sat on the log. ಎಲ್ಲಾ ಕಪ್ಪೆಗಳಲ್ಲಿ ಎಲ್ಲಾ ಕಪ್ಪೆಗಳು ದೇವರು ಅವರಿಗೆ ರಾಜ ಕೊಟ್ಟ ಮೇಲೆ ಆ ಎಲ್ಲಾ ಕಪ್ಪೆಗಳು ಮತ್ತೆ ತಮ್ಮ ಎಲ್ಲಿಗೆ ತಮ್ಮ ಹಳ್ಳಕ್ಕೆ ಬರ್ತವೆ. ಬಂದು ಮೊದಲು ಯಾರೂ ಕೂಡ ಆ ರಾಜನ ಹತ್ರ ಹೋಗ್ತಾ ಇರಲಿಲ್ಲ, ಅವ್ರಿಗೆ ಭಯ ಇತ್ತು. ಆಮೇಲೆ ಹೇಗೆ ದಿನಗಳು ಕಳೆದು ಹಾಗೆ ಒಂದು ದಿನ ಎಲ್ಲಾ ಫ್ರಾಗ್ ಎಲ್ಲಾ ಕಪ್ಪೆಗಳು ಸ್ವಲ್ಪ ಸಮೀಪಕ್ಕೆ ಹೋದವು. ಮಾರನೇ ದಿನ ಸ್ವಲ್ಪ ಸಮೀಪಕ್ಕೆ, ಮತ್ತೆ ಸ್ವಲ್ಪ ಸಮೀಪಕ್ಕೆ. ಅಷ್ಟರಲ್ಲಿ ಆ ಎಲ್ಲಾ ಕಪ್ಪೆಗಳಲ್ಲಿ ಇರ್ತಕ್ಕಂತ ಒಬ್ಬ ಸಣ್ಣ ಕಪ್ಪೆ, ಅವನು ಬೇಗ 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 ಬಂದು, ಇವ್ರು ಯಾರು ಕೂಡ ಅವನ ಹತ್ರ ಹೋಗಲ್ಲ, ಎಲ್ಲರೂ ಕೂಡ ಹೆದರ್ಕೊಂಡು ಕೂತಿದ್ದಾರೆ, ನಾನೇ ಹೋಗಿ ನೋಡ್ಬೇಕು ಅಂತ ಅವನು ಹಿಂದಿಂದ ಬೇಗ ಬಂದು ಅವನು ಮೇಲಕ್ಕೆ ಜಿಗಿದು ಆ ಒಂದು ಕಿಂಗ್ ಇರ್ತಾನಲ್ಲ ಅಂದ್ರೆ ಆ ಒಂದು ಕಟ್ಟಿಗೆ ತುಂಡು ಇರುತ್ತಲ್ಲ ಅದ್ರ ಮೇಲೆ ಹೋಗಿ ಕೂತ್ಕೊಂಡ್ಬಿಡ್ತಾನೆ. He sat on the log. He jumped and sat on the log. Now what will going to happen? Let's see. Let's continue the lesson here. So, yes, let's see next what will going to happen. So, here, one day a young frog swam up to it, then he boldly jumped and sat on the log. ಅದೇ ಸಣ್ಣದಾಗಿರ್ತಕ್ಕಂತ ಒಂದು ಕಪ್ಪೆ ಒಂದು ದಿನ ಏನ್ ಮಾಡ್ಬಿಡುತ್ತೆ, ಇದೆಲ್ಲ ನೋಡ್ಕೊಂಡು ನಾನೇ ಜಿಗಿದು ನೋಡ್ಬೇಕು ಅಂತ ಹೇಳಿ ಅದ್ರ ಮೇಲೆ ಕೂತ್ಕೊಂಡು ನೋಡ್ಬೇಕಂತ ಹೇಳಿ ಅದು ಹೋಗಿ ಅದು ಬೇಗ ಬೇಗ ಓಡ್ತಾ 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 ಹೋಗಿ ಅದು ಜಿಗಿದು ಆ ಒಂದು ಕಟ್ಟಿಗೆ ತುಂಡ ಮೇಲೆ ಕೂತ್ಕೊಂಡ್ಬಿಡುತ್ತೆ. ಕೂತ್ಕೊಂಡು ಏನ್ ಮಾಡುತ್ತೆ ನೋಡಿ, ಕ್ರಾಕ್ ಕ್ರಾಕ್ ಇಟ್ ಫೀಲ್ಸ್ ನೈಸ್ ಹಿ ಸೇಡ್. ಕ್ರಾಕ್ ಕ್ರಾಕ್ ಇಟ್ ಫೀಲ್ಸ್ ನೈಸ್ he said that young frog. ಆ ಸಣ್ಣದಾಗಿರ್ತಕ್ಕಂಥ ಕಪ್ಪೆ ಹೋಗಿ ಜಿಗಿದು ಆ ಕಟ್ಟಿಗೆ ಮೇಲೆ ಅಂದ್ರೆ ಅವ್ರ ರಾಜ ಮೇಲೆ ಕೂತ್ಕೊಂಡಿರ್ತಾನಲ್ಲ, ಅವ್ನು ಕೂತ್ಕೊಂಡ ಮೇಲೆ ಹೀಗೆ ಹೀಗೆ ನೋಡ್ತಾನೆ, ಸ್ವಲ್ಪ ಸ್ವಲ್ಪ ಟೆಸ್ಟ್ ಮಾಡ್ತಾನೆ, ಕೂತ್ಕೊಂಡು ಎಲ್ಲರಿಗೂ ಹೇಳ್ತಾನೆ, ಓ ಇಟ್ ಫೀಲ್ಸ್ ನೈಸ್, ಅವ್ರೇ ಇದ್ರ ಮೇಲೆ ಕೂತ್ಕೊಂಡ ಮೇಲೆ ಬಹಳ ಚೆನ್ನಾಗಿ ಅನಿಸ್ತಾ ಇದೆ ನನಗೆ, ಎಷ್ಟು ಸಾಫ್ಟ್ ಆಗಿದೆ, ನನಗೆ ಏನು ಅನಿಸ್ತಾ ಇರಲಿಲ್ಲ, ಬಹಳ ಚೆನ್ನಾಗಿದೆ ಇಲ್ಲಿ ಇದ್ರ ಮೇಲೆ ಕೂತ್ಕೊಂಡ ಮೇಲೆ. ಇಟ್ ಫೀಲ್ಸ್ ನೈಸ್ ಹಿ ಸೇಡ್. ಅವನೇನ್ ಹೇಳ್ತಾನೆ ಅದ್ರ ಮೇಲೆ ಕೂತ್ಕೊಂಡು, ಅರೇ ಎಲ್ಲರು ಬಂದಿಲ್ಲಿ ನೋಡಿಲ್ಲಿ. ಅವನು ಜಿಗಿದು ಅವರ ರಾಜ ಮೇಲೆ ಅಂದ್ರೆ ಆ ಕಟ್ಟಿಗೆ ತುಂಡಿನ ಮೇಲೆ ಕೂತ್ಕೊಂಡ ತಕ್ಷಣ ಎಲ್ಲಾ ಕಪ್ಪೆಗಳು ಅವನ ಹತ್ರ ಬಂದ್ಬಿಡ್ತಾರೆ, ಅಯ್ಯೋ ಏನ್ ಮಾಡ್ತಾ ಇದೆಯೋ ನೀನು ನಮ್ಮ ರಾಜದ ಮೇಲೆ ಕೂತ್ಕೊಂಡಿಯ, ವೈ ಯು ಆರ್ ಸಿಟಿಂಗ್ ಹಿಯರ್, ವಾಟ್ ಯು ಆರ್ ಡೂಯಿಂಗ್, ಯು ಆರ್ ಸಿಟಿಂಗ್ ಆನ್ ಅವರ್ ಕಿಂಗ್, ಗೆಟ್ ಔಟ್ ಫ್ರಮ್ ದೇರ್. ಎವ್ರಿ ಫ್ರಾಗ್ ಈಸ್ ಟೆಲಿಂಗ್ ಲೈಕ್ ದಟ್. ಸೊ ಎಟ್ ದಟ್ ಟೈಮ್ ಎಲ್ಲ ಕಪ್ಪೆಗಳು ಹೇಳ್ತವೆ, ನೀನು ನಮ್ಮ ರಾಜನ ಮೇಲೆ ಕೂತ್ಕೊಂಡಿಯ, ಕೆಳಗಿಳು ಕೆಳಗಿಳಿದು ಬಾ ಅಂತ ಹೇಳಿದ ತಕ್ಷಣ ಅವನು ಹೇಳ್ತಾನೆ, ಅಯ್ಯೋ ಇರೋ ನೋಡಿ ನನಗೆ ಬಹಳ ಚೆನ್ನಾಗಿ ಅನಿಸ್ತಾ ಇದೆ ಇದ್ರ ಮೇಲೆ ಕೂತ್ಕೊಂಡು, ಇಟ್ ಫೀಲ್ಸ್ ವೆರಿ ನೈಸ್ ಬೈ ಸಿಟಿಂಗ್ ಆನ್ ದಿಸ್ ಹಿ ಸೇಡ್. ಸೂನ್ ಆಲ್ ದ ಫ್ರಾಗ್ಸ್ ಜಂಪ್ಡ್ ಅಪ್ ಅಂಡ್ ಸ್ಯಾಟ್ ಆನ್ ದ ಲಾಗ್. ಅಷ್ಟು ಹೇಳಿದ ತಕ್ಷಣನೇ ಅವನು ಹೇಳ್ತಾನೆ, ಬಹಳ ಚೆನ್ನಾಗಿ ಅನಿಸ್ತಾ ಇದೆ ಇದ್ರ ಮೇಲೆ ಕೂತ್ಕೊಳ್ಳಕ್ಕೆ, ಬಹಳ ಮಜಾ ಬರ್ತಾ ಇದೆ, ನೀವು ಬಂದ್ರೋ ನೀವು ಬಂದು ಕೂತ್ಕೊಂಡು ನೋಡಿ, ಇಲ್ಲಿ ಏನೂ ಆಗಲ್ಲ, ನೀವು ಬನ್ನಿ ಇಲ್ಲಿ ಬಂದು ನನ್ನ ಜೊತೆ ಕೂತ್ಕೊಂಡು ನೋಡಿ, ಎಷ್ಟು ಚೆನ್ನಾಗಿ ಅನಿಸ್ತಾ ಇದೆ, ಬಹಳ ಮಜಾ ಬರ್ತಾ ಇದೆ ಇದ್ರ ಮೇಲೆ ಕೂತ್ಕೊಂಡು ನೀರಿನಲ್ಲಿ ತೇಲೋದು, ಎಷ್ಟು ಮಜಾ ಬರ್ತಾ ಇದೆ ನೋಡಿ. ಇಟ್ ಫೀಲ್ಸ್ ವೆರಿ ನೈಸ್ ಟು ಸಿಟ್ ಹಿಯರ್, ಯು ಕಮ್ ಯು ಆಲ್ಸೋ ಜಾಯಿನ್, ಯು ಆಲ್ಸೋ ಜಂಪ್ ಅಂಡ್ ಕಮ್ ಅಂಡ್ ಸಿಟ್ ಹಿಯರ್. ಸೊ ಬೈ ಸಿಟಿಂಗ್ ಆನ್ ದಿಸ್ ಸೇಲಿಂಗ್ ಇನ್ ದ ವಾಟರ್ ಇಟ್ ಫೀಲ್ಸ್ ವೆರಿ ನೈಸ್. ಸೊ ಆಫ್ಟರ್ ಹಿಯರಿಂಗ್ ದಿಸ್ ಆಲ್ ದ ಫ್ರಾಗ್ಸ್ ಜಂಪ್ ಅಂಡ್ ಸ್ಯಾಟ್ ಆನ್ ದ ಲಾಗ್. ಅಷ್ಟು ಹೇಳಿದ ತಕ್ಷಣನೇ ಅವನು ಕರಿದ ತಕ್ಷಣ ಎಲ್ಲಾ ಕಪ್ಪೆಗಳು ಒಂದಕ್ಕೊಂದು ನೋಡ್ಕೊಂಡು, ಹೌದಾ ಚೆನ್ನಾಗಿ ಅನಿಸ್ತಾ ಇದೆಯಲ್ಲ ಅದ್ರ ಮೇಲೆ ಕೂತ್ಕೊಂಡ್ರೆ, ಸರಿ ಬಿಡು ನಾವು ಕೂತ್ಕೊಂಡು ನೋಡ್ತೀವಿ ಅಂತ ಹೇಳಿ ಎಲ್ಲಾ ಕಪ್ಪೆಗಳು ಜಿಗಿದು ಜಿಗಿದು ಜಿಗಿದು
ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಜಿಗಿದು ಆ ಒಂದು ಕಟ್ಟಿಗೆ ತುಂಡಿನ ಮೇಲೆ ಕೂತ್ಕೊಂಡ್ಬಿಡ್ತಾರೆ. ಸೊ ಸೂನ್ ಆಲ್ ದ ಫ್ರಾಗ್ಸ್ ಜಂಪ್ಡ್ ಅಪ್ ಅಂಡ್ ಸ್ಯಾಟ್ ಆನ್ ದ ಲಾಗ್. ಎಲ್ಲಾ ಗಪ್ಪೆಗಳು ಜಿಗಿದು ಏನ್ ಮಾಡ್ತವೆ, ಆ ಒಂದು ಕಟ್ಟಿಗೆ ತುಂಡಿನ ಮೇಲೆ ಅಂದ್ರೆ ಅವರ ರಾಜನ ಮೇಲೆ ಹೋಗಿ ಕೂತ್ಕೊಂಡ್ಬಿಡ್ತಾರೆ. ದೆನ್ ನೋ ಒನ್ ವಾಸ್ ಅಫ್ರೇಡ್. ನೌ ದೇ ವರ್ ನಾಟ್ ಅಟ್ ಆಲ್ ಅಫ್ರೇಡ್. So here first is the word afraid. Afraid ಅಂದ್ರೆ ಭಯ ಪಡೋದು. ಮೊದಲಿಗೆ ದೇವರು ಆ ಕಿಂಗ್ ಅನ್ನ ಆ ಕಟ್ಟಿಗೆ ತುಂಡನ್ನ ನೀರಲ್ಲಿ ಎಸ್ದಾಗ ಮೊದಲಿಗೆ ಯಾವ ಕಪ್ಪೆಗಳು ಕೂಡ ಆ ಒಂದು ಕಟ್ಟಿಗೆ ತುಂಡಿನ ಹತ್ರ ಹೋಗ್ತಾ ಇರಲಿಲ್ಲ. ಅವರು ಭಯ ಪಡ್ತಾ ಇದ್ರು, ಅದಕ್ಕೆ ಅದ್ರ ಹತ್ರ ಹೋಗೋಕ್ಕೂ ಭಯ ಪಡ್ತಾ ಇದ್ರು. ಆದ್ರೆ ಇವಾಗ ಎಲ್ಲಾ ಕಪ್ಪೆಗಳು ಜಿಗಿದು ಆ ಒಂದು ಕಟ್ಟಿಗೆ ತುಂಡಿನ ಮೇಲೆ ಕೂತ್ಕೊಂಡ್ಬಿಡ್ತವೆ. ಕೂತ್ಕೊಂಡ ತಕ್ಷಣನೇ ಅವರಿಗೆ ಇವಾಗ ಭಯನೇ ಆಗೋದಿಲ್ಲ. ಓಕೆ, ದೇ ಆಲ್ ಜಂಪ್ಡ್ ಅಂಡ್ ಸ್ಯಾಟ್. ಬಿಫೋರ್ ದೇ ವರ್ ಫೀಲಿಂಗ್ ಫಿಯರ್ ಟು ಗೋ ನಿಯರ್ ದಟ್ ಪೀಸ್ ಆಫ್ ವುಡ್ ಆರ್ ಟು ಗೋ ನಿಯರ್ ದರ್ ಕಿಂಗ್. ಬಟ್ ನೌ ವೆನ್ ದೇ ಜಂಪ್ಡ್ ಅಂಡ್ ಸ್ಯಾಟ್ ಆನ್ ದ ಲಾಗ್, ನೌ ದೇ ಆರ್ ನಾಟ್ ಅಟ್ ಆಲ್ ಫೀಲಿಂಗ್ ಅಫ್ರೇಡ್. ಇವಾಗ ಅವರಿಗೆ ಭಯ ಆಗ್ತಾ ಇರಲಿಲ್ಲ ಅದ್ರ ಮೇಲೆ ಕೂತ್ಕೊಂಡ ಮೇಲೆ. Some young frogs jumped over the log. Some slept on it. So, ಆ ಕಪ್ಪೆಗಳಲ್ಲಿ ಎಲ್ಲಾ ಜಿಗಿದು ಎಲ್ಲಾ ಕಪ್ಪೆಗಳು ಆ ಒಂದು ಕಟ್ಟಿಗೆ ತುಂಡಿನ ಮೇಲೆ ಕೂತ್ಕೊಂತವೆ. ಅದರಲ್ಲಿ ಕೆಲವೊಂದು ಆಟ ಆಡ್ತಾ ಇರ್ತವೆ. ಕೆಲವೊಂದು ಕಪ್ಪೆಗಳು ಅಲ್ಲೇ ಕೂತ್ಕೊಂಡಿರ್ತವೆ. ಕೆಲವೊಂದು ಕಪ್ಪೆಗಳು ಜಂಪ್ಡ್ ಫ್ರಮ್ ದ ಲಾಗ್, ಅಲ್ಲಿ ಕೂತ್ಕೊಂಡು ಅಲ್ಲಿಂದ ಹಾರಿ ನೀರಲ್ಲಿ ಜಿಗಿತಾ ಇರ್ತವೆ. ಕೆಲವೊಂದು ಕಪ್ಪೆಗಳು ಅಲ್ಲೇ ಮಲ್ಕೊಂಡ್ಬಿಟ್ಟಿರ್ತವೆ. ಸೊ ನೌ ದ ಫ್ರಾಗ್ಸ್ ವೆಂಟ್ ಟು ದ ಕಿಂಗ್ ಆಫ್ ದ ಗಾಡ್ಸ್ ಅಗೇನ್. ಅಲ್ಲಿ ಆ ಕಟ್ಟಿಗೆ ಮೇಲೆ ಆಡೋದು, ಜಿಗಿಯೋದು, ಮಲ್ಗೋದು ಈ ರೀತಿ ಮಾಡಿ ಆ ಎಲ್ಲಾ ಫ್ರಾಗ್ಗಳಲ್ಲಿ ದ ಹೆಡ್ ಏನಿರ್ತಾನಲ್ಲ ಫ್ರಾಗ್ಗಳಲ್ಲಿ, ದೊಡ್ಡವರು ಯಾರಿರ್ತಾರಲ್ಲ ಆ ಫ್ರಾಗ್ಗಳಲ್ಲಿ, ಅವರೆಲ್ಲ ಥಿಂಕ್ ಮಾಡ್ತಾರೆ ಏನಿದು, ಎಲ್ಲಾ ಚಿಕ್ಕ ಮಕ್ಕಳು ಎಲ್ಲಾ ನಮ್ಮ ಮಕ್ಕಳು ಆ ಒಂದು ರಾಜನ ಮೇಲೆ ಆಟ ಆಡ್ತಾ ಇದ್ದಾರೆ ಅಂದ್ರೆ ಅದು ನಮ್ಮ ರಾಜ ಅಲ್ವೇ ಅಲ್ಲ, ಸುಮ್ಮನೆ ಕೂತ್ಕೊಂಡಿದ್ದಾನೆ. ದೇ ವರ್ ಟೆಲ್ಲಿಂಗ್ ದಟ್ ಟು ದ ಪೀಸ್ ಆಫ್ ದ ವುಡ್. ಎಸ್, ಆ ಕಟ್ಟಿಗೆ ತುಂಡಿಗೆ ಹೇಳ್ತಾ ಇದ್ದಾರೆ ಅವರು. ಅವ್ರಿಗೆ ಗೊತ್ತಿಲ್ಲ ಆ ಕಟ್ಟಿಗೆ ತುಂಡು ಏನು ಮಾಡ್ತಾನೆ ಇಲ್ಲ, ಏನು ಮಾಡ್ತಾ ಇಲ್ಲ. ಹಾಗಾದ್ರೆ ಏನ್ ಮಾಡೋದು, ಅದು ನಮ್ಮ ರಾಜ ಅಲ್ವೇ ಅಲ್ಲ. ಎಲ್ಲಾ ಮಕ್ಕಳು ಎಲ್ಲಾ ಕಪ್ಪೆಗಳು ಉಳಿದಿರ್ತಕ್ಕಂಥ ಎಲ್ಲಾ ಕಪ್ಪೆಗಳು ಅದ್ರ ಮೇಲೆ ಜಿಗಿತಾ ಇದ್ದಾವೆ, ಆಟ ಆಡ್ತಾ ಇದ್ದಾವೆ, ಮಲಗ್ತಾ ಇದ್ದಾವೆ. ಸೊ ವಾಟ್ ಟು ಡೂ, ಇದು ಸರಿ ಹೋಗಲ್ಲ, ನಮಗೆ ರಾಜ ಸಿಕ್ಕಿಲ್ಲ, ಮತ್ತೆ ನಾವು ದೇವರ ಹತ್ರ ಹೋಗಿ ಬೇಡೋಣ ಅಂತ ಡಿಸೈಡ್ ಮಾಡಿ ಮತ್ತೆ ಎಲ್ಲಾ ಕಪ್ಪೆಗಳು ಸೇರಿಕೊಂಡು ಆಲ್ ಟುಗೆದರ್ ಅಗೇನ್ ಡಿಸೈಡೆಡ್ ಟು ಆಸ್ಕ್ ಫಾರ್ ದ ಅನದರ್ ಕಿಂಗ್ ಟು ದ ಗಾಡ್. ಅಂಡ್ ದೇ ಆಲ್ ಡಿಸೈಡೆಡ್ ಅಂಡ್ ಅಗೇನ್ ದೇ ವೆಂಟ್ ಟು ದ ಕಿಂಗ್ ಆಫ್ ದ ಗಾಡ್ ಅಗೇನ್. ಎಲ್ಲ ಮಾತಾಡ್ಕೊಂಡು ಎಲ್ಲಾ ಸೇರಿ ಎಲ್ಲಾ ಕಪ್ಪೆಗಳು ಸೇರಿ ಮತ್ತೆ ಎಲ್ಲಿ ಹೋಗ್ತಾರೆ, ದೇವ್ರ ಹತ್ರ ಹೋಗ್ತಾರೆ. ಹೋಗಿ ಅಗೇನ್ ಮೀನ್ಸ್ ಮರಳಿ, ಮರಳಿ ಮೀನ್ಸ್ ಅಗೇನ್ ಮೀನ್ಸ್ ಮತ್ತೆ. ಅಗೇನ್ ಸೊ ದ ಫ್ರಾಗ್ಸ್ ವೆಂಟ್ ಟು ದ ಕಿಂಗ್ ಆಫ್ ದ ಗಾಡ್ಸ್ ಅಗೇನ್. ಅಗೇನ್ ದೇ ಕೇಮ್, ಆಲ್ ದ ಫ್ರಾಗ್ಸ್ ಕೇಮ್ ನಿಯರ್ ದ ಗಾಡ್. And they all their hundreds of frogs stood there and they started making their sound like croak croak, they said. So all the hundreds of the frogs came there and they stood in front of the god and they started making the sound like croak croak, they said. And by listening that god, he looked at them and he told, what happened again, why you came here again? I have given you king, no? Then again what happened to you all? Again you all frogs, why you came near to me? The god asked. ಎಲ್ಲಾ ಕಪ್ಪೆಗಳು ಬೇಗ ಬೇಗ ಬಂದು ಸಾಲಾಗಿ ನಿಂತ್ಕೊಂಡು ದೇವರ ಹತ್ರ ನಿಂತ್ಕೊಂಡು ತಮ್ಮ ಸೌಂಡ್ ಅಲ್ಲಿ ಕ್ರಾಪ್ ಕ್ರಾಪ್ ಅಂತ ಸೌಂಡ್ ಮಾಡೋಕೆ ಸ್ಟಾರ್ಟ್ ಮಾಡ್ತವೆ. ಮಾಡಿದ ತಕ್ಷಣ ದೇವರು ಅವ್ರ ಹತ್ರ ನೋಡ್ತಾನೆ, ಮತ್ತೆ ಏನಾಯ್ತು ನಿಮಗೆ, ಮತ್ತೆ ಯಾಕೆ ಬಂದಿದ್ದೀರಾ? ನಾನು ನಿಮಗೆ ರಾಜ ಬೇಕಾಗಿತ್ತು, ರಾಜ ಕೊಟ್ಟೆ ತಾನೆ, ಇನ್ನೇನು ಪ್ರಾಬ್ಲಮ್ ನಿಮಗೆ, ಇನ್ನೇನು ಕಷ್ಟ, ಯಾಕೆ ಬಂದಿದ್ದೀರಾ ಅಂತ ದೇವರು ಕೇಳಿದ ತಕ್ಷಣ ಆ ಎಲ್ಲಾ ಫ್ರಾಗ್ಗಳು ಏನ್ ಹೇಳ್ತಾರೆ ನೋಡಿ, ವಾಟ್ ದ ಆಲ್ ದ ಫ್ರಾಗ್ಸ್ ವಿಲ್ ಸೇ, ವಿ ಡೋಂಟ್ ವಾಂಟ್
king log. We don't want king log. So he is stupid. ನಮಗೆ ಆ ರಾಜ ನೀವು ಕೊಟ್ಟಿದ್ದೀರಲ್ಲ ಕಟ್ಟಿಗೆ ರಾಜ, ನಮಗೆ ಆ ಕಟ್ಟಿಗೆ ರಾಜ ಬೇಡ. ಹಿ ಈಸ್ ಅ ಸ್ಟುಪಿಡ್, ಅವನು ಬಹಳ ಮೂರ್ಖ. ಸ್ಟುಪಿಡ್ ಮೀನ್ಸ್ ಮೂರ್ಖ. ಎಸ್ ಟಿ ಯು ಪಿ ಐ ಡಿ ಸ್ಟುಪಿಡ್. ಎಸ್ ಸ್ಟುಪಿಡ್ ಮೀನ್ಸ್ ಮೂರ್ಖ. ದೇವರ ಹತ್ರ ಹೋಗಿ ಆ ಎಲ್ಲ ಕಪ್ಪೆಗಳು ಕೈ ಚಾಚಿ ಮತ್ತೆ ಬೇಡ್ಕೊತಾರೆ. ಆಲ್ ದ ಕ್ರ್ಯಾಬ್ ಫ್ರಾಗ್ಸ್ ವೆಂಟ್ ಟು ದ ಗಾಡ್ ಅಂಡ್ ದೇ ರೇಸ್ಡ್ ದೇರ್ ಹ್ಯಾಂಡ್ ಅಂಡ್ ದೇ ಸ್ಟಾರ್ಟೆಡ್ ಆಸ್ಕಿಂಗ್ ಟು ದ ಗಾಡ್ ಆರ್ ದೇ ಟೆಲ್ಲಿಂಗ್ ಟು ದ ಗಾಡ್ ವಿ ಡೋಂಟ್ ವಾಂಟ್ ಕಿಂಗ್ ಲಾಗ್, ಹಿ ಈಸ್ ಅ ಸ್ಟೂಪಿಡ್. ಓ ದೇವ್ರೆ, ನೀವು ನಮಗೆ ಕಟ್ಟಿಗೆ ರಾಜನ ಕೊಟ್ಟಿದ್ದೀರಾ, ಆದ್ರೆ ನಮಗೆ ಆ ಕಟ್ಟಿಗೆ ರಾಜ ಬೇಡ, ಅವನು ಬಹಳ ಮೂರ್ಖನಾಗಿದ್ದಾನೆ. ಸೊ ಹಿ ನೋಸ್ ನಥಿಂಗ್, ಅವನಿಗೆ ಏನು ಗೊತ್ತಿಲ್ಲ. ಹಿ ನೋಸ್ ನಥಿಂಗ್, ಹಿ ಡಸ್ ನಥಿಂಗ್, ಅವನು ಏನು ಕೂಡ ಮಾಡಲ್ಲ. ಅವನು ಬಹಳ ಮೂರ್ಖ ಇದ್ದಾನೆ, ಯಾವಾಗ್ಲೂ ನೀರಲ್ಲಿ ಬಿದ್ದಿರ್ತಾನೆ, ನಮ್ಮ ಜೊತೆ ಮಾತಾಡಲ್ಲ, ನಮಗೆ ಏನು ಕೇಳಲ್ಲ, ನಮ್ಮ ಕಷ್ಟಗಳನ್ನು ಕೇಳಲ್ಲ. ಹಿ ನೋಸ್ ನಥಿಂಗ್, ಅವನಿಗೆ ಏನು ಗೊತ್ತಿಲ್ಲ, ಅವನಿಗೆ ಮಾತಾಡೋಕ್ಕೂ ಕೂಡ ಬರಲ್ಲ. ಅಂಡ್ ಹಿ ಡಸ್ ನಥಿಂಗ್, ಅವನಿಗೆ ಏನು ಮಾಡೋದು ಇಲ್ಲ, ಅಂಡ್ ಅವನಿಗೆ ಏನು ಗೊತ್ತೂ ಕೂಡ ಇಲ್ಲ. ಅಂಡ್ ಸಿ, ವಿ ವಾಂಟ್ ಅ ಸ್ಟ್ರಾಂಗ್ ಕಿಂಗ್. ಓಕೆ, ಸೊ ಆ ಒಂದು ಕಟ್ಟಿಗೆ ರಾಜ ನಮಗೆ ಬೇಡ. ಓ ದೇವರೇ, ಆ ಕಟ್ಟಿಗೆ ರಾಜ ನಮಗೆ ಬೇಡ, ಯಾಕಂದ್ರೆ ಯಾವಾಗ್ಲೂ ನೀರಲ್ಲಿ ಬಿದ್ದಿರ್ತಾನೆ. ನಾವು ಅದ್ರ ಮೇಲೆ, ನಾವೆಲ್ಲ ಕಪ್ಪೆಗಳು ಅದ್ರ ಮೇಲೆ ಜಿಗಿದ್ರೂ ಕೂಡ ಅದು ಸುಮ್ಮನೆ ಇರುತ್ತೆ, ಆ ರಾಜ ಸುಮ್ಮನೆ ಇರ್ತಾನೆ. ನಾವು ಅದ್ರ ಮೇಲೆ ಕೂತ್ಕೊಂಡ್ರೆ, ಮಲ್ಕೊಂಡ್ರೆ, ಆಟ ಆಡಿದ್ರೆ ಅವನು ಏನು ಮಾಡಲ್ಲ, ಹಾಗೆ ಬಿದ್ದಿರ್ತಾನೆ. ಹಿ ಡಸ್ ನಥಿಂಗ್, ಅವನು ಕೂಡ ಮಾತಾಡೋದು ಇಲ್ಲ ನಮ್ಮ ಜೊತೆ, ಹಾಗೆ ಇಡೀ ದಿನ ನೀರಲ್ಲೇ ಹಾಗೆ ಬಿದ್ದಿರುತ್ತಾನೆ. ಸೊ ಹಿ ಇಸ್ ಅ ಸ್ಟುಪಿಡ್, ಅವನು ಬಹಳ ಮೂರ್ಖ ಇದ್ದಾನೆ. ನಮಗೆ ಆ ರೀತಿಯ ರಾಜ ಬೇಡ, ನಮಗೆ ಆ ಕಟ್ಟಿಗೆ ರಾಜ ಬೇಡ. ವಿ ವಾಂಟ್ ಅ ವೆರಿ ಸ್ಟ್ರಾಂಗ್ ಕಿಂಗ್, ನಮಗೆ ಒಬ್ಬ ಬಹಳ ಬಲಶಾಲಿಯಾಗಿರ್ತಕ್ಕಂಥ, ಧೈರ್ಯವಂತನಾಗಿರ್ತಕ್ಕಂಥ ರಾಜ ಬೇಕು. ಯಾಕಂದ್ರೆ ಯಾರಾದರೂ ನಮ್ಮ ಮೇಲೆ ದಾಳಿ ಮಾಡಿದ್ರೆ, ಯಾರಾದರೂ ನಮಗೆ ತೊಂದರೆ ಕೊಟ್ಟರೆ, ನಮ್ಮ ರಾಜ ನಮಗೆ ಕಾಪಾಡಬೇಕು, ಅಂಥ ರಾಜ ಬೇಕು ನಮಗೆ. ವಿ ವಾಂಟ್ ಅ ಸ್ಟ್ರಾಂಗ್ ಕಿಂಗ್, ಬಿಕಾಸ್ ಇಫ್ ಎನಿವನ್ ಎನಿಮೀಸ್ ಕೇಮ್ ಅಂಡ್ ಅಟ್ಯಾಕ್ ಆನ್ ಅಸ್, ಮೀನ್ಸ್ ಅವರ್ ಕಿಂಗ್ ಶುಡ್ ಸೇವ್ ಅಸ್. ಲೈಕ್ ದಟ್ ಸ್ಟ್ರಾಂಗ್ ಕಿಂಗ್ ವಿ ನೀಡ್. ಆಲ್ ದ ಫ್ರಾಗ್ಸ್ ರೇಸ್ಡ್ ದೇರ್ ಹ್ಯಾಂಡ್ ದೇ ಸ್ಟಾರ್ಟೆಡ್ ಆಸ್ಕಿಂಗ್ ಟು ದ ಗಾಡ್ ದಟ್ ವಿ ನೀಡ್ ಸ್ಟ್ರಾಂಗ್ ಕಿಂಗ್ ಟು ಸೇವ್ ಅಸ್. ಎಲ್ಲ ಕಪ್ಪೆಗಳು ಕೈ ಚಾಚಿ ಬೇಡ್ಕೊತಾರೆ, ನಮಗೆ ಒಬ್ಬ ಬಹಳ ಶಕ್ತಿಶಾಲಿ ಆಗಿರ್ತಕ್ಕಂಥ ರಾಜ ಬೇಕು, ನಮ್ಮನ್ನ ಕಾಪಾಡೋಕೆ, ನಮ್ಮನ್ನ ನೋಡ್ಕೊಳ್ಳೋಕೆ ಅಂತ ಬೇಡ್ಕೊತಾರೆ. ನೆಕ್ಸ್ಟ್, ಸೊ ಹಿಯರ್ ನಥಿಂಗ್, ನೆಕ್ಸ್ಟ್ ವರ್ಡ್ ಈಸ್ ನಥಿಂಗ್, ಎನ್ ಓ ಟಿ ಹೆಚ್ ಐ ಎನ್ ಜಿ ನಥಿಂಗ್. ಅಂಡ್ ದೆನ್ ಸ್ಟುಪಿಡ್, ಎಸ್ ಟಿ ಯು ಪಿ ಐ ಡಿ ಸ್ಟುಪಿಡ್. Yes, afraid, again, stupid, nothing, stupid. Sorry, I have written stupid again. I will rub it out. I will write no, N-O, K-N-O, W, no. ದೇ ನೀಡ್ ಅ ವೆರಿ ಸ್ಟ್ರಾಂಗ್ ಕಿಂಗ್. ಎಲ್ಲ ಕಪ್ಪೆಗಳು ಏನ್ ಬೇಡ್ಕೊಂತಾರೆ, ನಮಗೆ ಒಬ್ಬ ಬಹಳ ಶಕ್ತಿಶಾಲಿಯಾಗಿರ್ತಕ್ಕಂಥ ರಾಜ ಬೇಕು ಅಂತ ಬೇಡ್ಕೊತಾರೆ. ನೆಕ್ಸ್ಟ್, ಸಿ ಹಿಯರ್, ದ ಕಿಂಗ್ ಆಫ್ ದ ಗಾಡ್ಸ್ ಗೇವ್ ದೆಮ್ ಅ ನ್ಯೂ ಕಿಂಗ್. ಅಷ್ಟು ಹೇಳಿದ ತಕ್ಷಣ ದೇವರು ಒಪ್ಕೊಂಡ್ಬಿಡ್ತಾನೆ, ಹೌದಾ, ಅವನೇನು ಮಾಡಲ್ವಾ, ಸರಿ, ನಿಮಗೆ ಮತ್ತೆ ಬೇರೆ ರಾಜ ಬೇಕಾ, ಸರಿ, ನಾನು ನಿಮಗೆ ಬಹಳ ಸ್ಟ್ರಾಂಗ್ ಇರ್ತಕ್ಕಂಥ, ನಿಮಗೆ ಸ್ಟ್ರಾಂಗ್ ರಾಜ ಬೇಕಾ, ಬಹಳ ಶಕ್ತಿಶಾಲಿಯಾಗಿರ್ತಕ್ಕಂಥ ರಾಜ ಬೇಕಾ ನಿಮಗೆ, ಸರಿ, ನಾನು ನಿಮಗೆಲ್ಲ ಒಬ್ಬ ಶಕ್ತಿಶಾಲಿಯಾಗಿರ್ತಕ್ಕಂಥ ರಾಜನ ಕೊಡ್ತೀನಿ. ಯು ನೀಡ್ ಅ ಸ್ಟ್ರಾಂಗ್ ಕಿಂಗ್, ಎಸ್ ಐ ವಿಲ್ ಗಿವ್ ಯು ಅ ವೆರಿ ಸ್ಟ್ರಾಂಗ್ ಕಿಂಗ್ ನೌ. ದ ಗಾಡ್ ಅಗ್ರೀಡ್ ಟು ದಟ್. ಸೊ ದ ಕಿಂಗ್ ಆಫ್ ದ ಗಾಡ್ ಗೇವ್ ದೆಮ್ ಅ ನ್ಯೂ ಕಿಂಗ್.
ಹಾಗೆ ಹೇಳಿ ದೇವರು ಏನ್ ಮಾಡ್ತಾರಂದ್ರೆ ದ ಕಿಂಗ್ ಆಫ್ ದ ಗಾಡ್ ಹಿ ಗೇವ್ ದೆಮ್ ಅ ವೆರಿ ನ್ಯೂ ಕಿಂಗ್. ಅವ್ರಿಗೆಲ್ಲರಿಗೂ ಒಬ್ಬ ಹೊಸದಾಗಿರ್ತಕ್ಕಂಥ ರಾಜ ಕೊಡ್ತಾನೆ. ಹಾಗಾದ್ರೆ ಆ ರಾಜ ಯಾರು? ಸಿ ಹಿಯರ್, ಇಟ್ ವಾಸ್ ಅ ಸ್ಟಾರ್. ಅದು ಯಾವ್ದು, ಯಾವ ರಾಜ ಅಂದ್ರೆ ಇಟ್ ವಾಸ್ ಅ ಸ್ಟಾರ್. ಸ್ಟಾರ್ ಅಂದ್ರೆ ಏನು? ಕೊಕ್ಕರೆ. ಎಸ್, ಸ್ಟಾರ್ ಮೀನ್ಸ್ ವಾಟ್? ಕೊಕ್ಕರೆ. ಎಸ್ ಟಿ ಓ ಆರ್ ಕೆ, ಸ್ಟಾರ್. ಡಾಗ್ ಅಂದ್ರೆ ಕಟ್ಟಿಗೆ ತುಂಡು. ಸೊ ಸ್ಟಾರ್, ಸ್ಟಾರ್ ಅಂದ್ರೆ ಕೊಕ್ಕರೆ. ಈ ಸಲ ದೇವರು ಯಾವ ರಾಜನ ಕೊಡ್ತಾರೆ? ಕೊಕ್ಕರೆ ರಾಜನ ಕೊಡ್ತಾನೆ. ಮೊದಲಿಗೆ ಯಾವ ರಾಜನ ಕೊಟ್ಟಿರ್ತಾನೆ? ಕಟ್ಟಿಗೆ ರಾಜನ ಕೊಟ್ಟಿರ್ತಾನೆ, ಕಿಂಗ್ ಆಫ್ ದ ಲಾಗ್. ಅಂಡ್ ಇವಾಗ ಯಾರಿಗೆ ಕೊಡ್ತಾರೆ ಅಂದ್ರೆ ಕಿಂಗ್ ಲಾಗ್ಗೆ ಕೊಟ್ಟಿರ್ತಾನೆ ಮೊದಲಿಗೆ, ಇವಾಗ ಕೊಕ್ಕರೆ ರಾಜ ಅಂತ ಕೊಟ್ಟಿರ್ತಾನೆ. ಸೊ ಹಿಯರ್ ಹಿ ಗೇವ್ ದ ಸ್ಟಾರ್, ಹಿ ಗೇವ್ ಅ ನ್ಯೂ ಕಿಂಗ್ ಟು ದ ಫ್ರಾಗ್, ಅಂಡ್ ಇಟ್ ವಾಸ್ ಅ ಸ್ಟಾರ್. ಅಂಡ್ ಸಿ ಹಿಯರ್, ದೇರ್ ಈಸ್ ಯುವರ್ ಕಿಂಗ್, ಹಿ ಸೇಡ್. ದೇವ್ರು ಏನ್ ಹೇಳ್ತಾರೆ? ಹೌದಾ, ನಿಮಗೆ ಬೇರೆ ರಾಜ ಬೇಕಾ, ಹೊಸ ರಾಜ ಬೇಕಾ, ಸರಿ ನಾನು ಕೊಡ್ತೀನಿ. ಈ ರೀತಿ ಹೇಳಿ ಅವನು ದೇವ್ರು ಏನ್ ಮಾಡ್ಬಿಡ್ತಾರೆ, ಒಬ್ಬ ಹೊಸದಾಗಿ ತಮ್ಮ ಜಾದುವಿನ ಹೊಸದಾಗಿರ್ತಕ್ಕಂಥ ರಾಜ ಆ ಕಪ್ಪೆಗಳಿಗೆ ಕೊಡ್ತಾನೆ. ಹಾಗಾದ್ರೆ ಆ ರಾಜ ಯಾರು? ಕೊಕ್ಕರೆ, ಕೊಕ್ಕರೆ ರಾಜ. ಇಟ್ ವಿಲ್ ಬಿ ಲೀವ್ಡ್ ಇನ್ ದ ವಾಟರ್. ಓಕೆ, ನೀವು ನೀರಲ್ಲಿ, ಹಳ್ಳಗಳಲ್ಲಿ, ಕೊಳ್ಳಗಳಲ್ಲಿ ನೋಡಬಹುದು. ಅದು ಅದರ ಕುತ್ತಿಗೆ ಇಷ್ಟು ದೊಡ್ಡ ಇರುತ್ತೆ, ಬಾತುಕೋಳಿ ತರ ದೊಡ್ಡದಾಗಿರುತ್ತೆ ಕೊಕ್ಕರೆ. ಇಷ್ಟು ಚೂಪಾಗಿರ್ತಕ್ಕಂಥ ಅದರದ್ದು ಒಂದು ಬೀಕ್ ಇರುತ್ತೆ, ಚೊಂಚು. ಬಹಳ ಸ್ಟ್ರಾಂಗ್ ಆಗಿರ್ತಕ್ಕಂಥ ಅದರದ್ದು ಒಂದು ಚೊಂಚು ಇರುತ್ತೆ. ಅಂಡ್ ಇಟ್ ಈಸ್ ವೆರಿ ಸ್ಟ್ರಾಂಗ್. ಇಟ್ ಫಿಟ್ ಸೀಸ್ ಎನಿ ಅನಿಮಲ್ ಲೈಕ್ ಫಿಶ್, ಫ್ರಾಗ್, ಇಟ್ ವಿಲ್ ಟೇಕ್ ಇಟ್ ಅಂಡ್ ಇಟ್ ವಿಲ್ ಈಟ್ ಇಟ್. ಯಾವ್ದಾದ್ರು ಸಣ್ಣ ಸಣ್ಣ ಮೀನುಗಳನ್ನ, ಕಪ್ಪೆಗಳನ್ನು ನೋಡಿದ್ರೆ ಅದು ತನ್ನ ಬಾಯಿಯಿಂದ ಹಿಡಿದು ತಿನ್ಬಿಡುತ್ತೆ. ಅಂತ ಒಂದು ರಾಜನ ದೇವರು ಯಾರಿಗೆ ಕೊಡ್ತಾನೆ? ಕಪ್ಪೆಗಳಿಗೆ ಕೊಡ್ತಾನೆ. ಇಟ್ ವಾಸ್ ಅ ಸ್ಟಾರ್, ಅಂದ್ರೆ ಕೊಕ್ಕರೆ ರಾಜ. ನೌ ವಾಟ್ ವಿಲ್ ಗೋಯಿಂಗ್ ಟು ಹ್ಯಾಪನ್, ಸಿ ಹಿಯರ್. ದ ಫ್ರಾಗ್ಸ್ ವರ್ ವೆರಿ ಹ್ಯಾಪಿ ಟು ಗೆಟ್ ಅ ನ್ಯೂ ಕಿಂಗ್. ಆ ಹೊಸ ರಾಜ ಸಿಕ್ಕಿದ ತಕ್ಷಣ ಎಲ್ಲಾ ಕಪ್ಪೆಗಳು ಬಹಳ ಖುಷಿಯಾಗಿದ್ವು. ಎಲ್ಲಾ ಕಪ್ಪೆಗಳು ಖುಷಿಯಿಂದ ದೇವರಿಗೆ, ಓ ದೇವರೇ, ನೀವು ಹೊಸ ರಾಜನ ಕೊಟ್ಟಿದ್ಯಾ ನಮಗೆ, ನಾವು ತುಂಬಾ ಖುಷಿಯಾಗಿದ್ದೀವಿ ಇವಾಗ, ಥ್ಯಾಂಕ್ಸ್ ಟು ಯು. ಆಲ್ ದ ಫ್ರಾಗ್ಸ್ ಅಗೇನ್ ಥ್ಯಾಂಕ್ ಟು ದ ಗಾಡ್ ಬೈ ಸೇಯಿಂಗ್ ದಟ್, ಓ ಗಾಡ್, ಯು ಹೆಲ್ಪ್ಡ್ ಅಸ್ ಅಗೇನ್, ಯು ಲಿಸನ್ ಟು ಅಸ್, ಯು ಗೇವ್ ನ್ಯೂ ಕಿಂಗ್ ಟು ಅಸ್, ವಿ ಆರ್ ವೆರಿ ಹ್ಯಾಪಿ, ಥ್ಯಾಂಕ್ಸ್ ಟು ಯು. ಲೈಕ್ ದಿಸ್, ಬೈ ಸೇಯಿಂಗ್ ಲೈಕ್ ದಿಸ್, ದೇ ವೆಂಟ್ ಟು ದ ಲೇಕ್. ಈ ರೀತಿ ದೇವರಿಗೆ ಧನ್ಯವಾದಗಳನ್ನು ಹೇಳ್ತಾ ಅವರು ಮತ್ತೆ ಎಲ್ಲಿ ಓಡಿ ಓಡಿ ತಮ್ಮ ಹೊಸ ರಾಜನನ್ನು ನೋಡೋಕೆ ತಮ್ಮ ಮನೆಗೆ ಓಡಿ ಹೋಗ್ತಾರೆ, ಅಂದ್ರೆ ಆ ಹಳ್ಳದ ಹತ್ರ ಓಡಿ ಹೋಗ್ತಾರೆ. ದ ಫ್ರಾಗ್ಸ್ ವರ್ ವೆರಿ ಹ್ಯಾಪಿ ಟು ಸೀ ಅ ನ್ಯೂ ಕಿಂಗ್, ಟು ಹ್ಯಾವ್ ಅ ಟು ಗೆಟ್ ಅ ನ್ಯೂ ಕಿಂಗ್. ಬಟ್ ಸೂನ್ ದೇ ವರ್ ಅಫ್ರೇಡ್. ಆದ್ರೆ ಅವರೆಲ್ಲ ಬಹಳ ಖುಷಿಯಿಂದ, ಬಹಳ ಅಂದ್ರೆ ಬಹಳ ಖುಷಿಯಿಂದ ಇದ್ರು. ಎಲ್ಲ ಹೊಸ ರಾಜ ಬಂತ, ಹೊಸ ನಮಗೆ ಎಲ್ಲ ಹೊಸ ರಾಜ ಸಿಕ್ಕ, ಹೊಸ ರಾಜ ಬಂದ ಅಂತ ಎಲ್ಲ ಕುಣಿದಾಳ. ಎಲ್ಲಾ ಕಪ್ಪೆಗಳು ಕುಣಿತಾ ಇದ್ರು, ಎಲ್ಲಾ ಕಪ್ಪೆಗಳು ಹಾರಾಡ್ತಾ ಇದ್ರು, ಎಲ್ಲಾ ಕಪ್ಪೆಗಳು ಬಹಳ ಸಂತೋಷದಿಂದಿದ್ರು. ಆದ್ರೆ ಸ್ವಲ್ಪ ದಿನ ಆದ ತಕ್ಷಣನೇ, ಬಟ್ ಫ್ರೀ ಫ್ರಾಗ್ ಈಸ್ ವೆರಿ ಹ್ಯಾಪಿ ಆಫ್ಟರ್ ಗೆಟಿಂಗ್ ನ್ಯೂ ಕಿಂಗ್. ದೇ ವರ್ ವೆರಿ ಹ್ಯಾಪಿ, ದೇ ವರ್ ಡ್ಯಾನ್ಸಿಂಗ್, ದೇ ವರ್ ಸಿಂಗಿಂಗ್, ದೇ ವರ್ ಲಾಫಿಂಗ್ ಫಾರ್ ಸಮ್ ಡೇಸ್. ದೇ ವರ್ ಟೂ ಮಚ್ ಹ್ಯಾಪಿ ಆಫ್ಟರ್ ಗೆಟಿಂಗ್ ಅ ನ್ಯೂ ಕಿಂಗ್. ಬಟ್ ಒನ್ ಡೇ ವಾಟ್ ಹ್ಯಾಪನ್ ಮೀನ್ಸ್, ಆಫ್ಟರ್ ಸಮ್ ಡೇಸ್ ದೇ ಸ್ಟಾರ್ಟೆಡ್ ಗೆಟಿಂಗ್ ಅಫ್ರೇಡ್, ದೇ ಸ್ಟಾರ್ಟೆಡ್ ಫಿಯರಿಂಗ್. ಆದ್ರೆ ಸ್ವಲ್ಪ ದಿನ ಆದ ತಕ್ಷಣ ಎಲ್ಲಾ ಕಪ್ಪೆಗಳಿಗೆ ಭಯ ಆಗೋಕೆ ಸ್ಟಾರ್ಟ್ ಆಗುತ್ತೆ. ಯಾಕೆ? ಸಿ ಹಿಯರ್, ದ ಬಾಯ್ ಮೀನ್ಸ್ ದ ಸ್ಟಾರ್ ಕಿಲ್ಡ್ ಅಂಡ್ ಏಟ್ ಮೆನಿ ಫ್ರಾಗ್ಸ್ ಎವ್ರಿ ಡೇ. ವೈ ದೇ ಸ್ಟಾರ್ಟೆಡ್ ಅಫ್ರೇಡ್ ಇನ್ ಮೀನ್ಸ್, ಅವರಿಗೆ ಸ್ವಲ್ಪ ದಿನ ಆದ ತಕ್ಷಣ ಭಯ ಆಗೋಕೆ ಸ್ಟಾರ್ಟ್ ಆಗುತ್ತೆ. ಯಾಕೆ ಭಯ ಆಗೋಕೆ ಸ್ಟಾರ್ಟ್ ಆಗುತ್ತೆ ಅಂದ್ರೆ, ದ ಸ್ಟಾರ್ ಕಿಲ್ಡ್ ಅಂಡ್ ಏಟ್ ಮೆನಿ ಫ್ರಾಗ್ಸ್ ಎವ್ರಿ ಡೇ. ಆ ಕೊಕ್ಕರೆ ರಾಜ ಏನಿದ್ನಲ್ಲ, ಅವನಿಗೆ ಹಸಿವಾಗ್ತಿತ್ತು. ಅವನು ಹಸಿವಾದ್ರೆ ಏನ್ ಮಾಡ್ತಾ ಇದ್ದ? ನೀರಲ್ಲಿ ಇರುವಂತ ಮೀನುಗಳನ್ನ ಹಿಡಿದು ತಿಂತ ಇದ್ದ. ಮೀನು ಸಿಗ್ಲಿಲ್ಲ ಅಂದ್ರೆ ಯಾರಿಗೆ ಹಿಡಿದು ತಿನ್ನೋಕೆ ಸ್ಟಾರ್ಟ್ ಮಾಡಿದ ಅವನು? ಆ ಕಪ್ಪೆಗಳನ್ನ, ಆ ಕಪ್ಪೆದು ಒಂದು ಗ್ಯಾಂಗ್ ಇತ್ತಲ್ಲ, ಆ
ಎಲ್ಲಾ ಕಪ್ಪೆಗಳಲ್ಲಿ ಒಂದೊಂದಾಗಿ ಒಂದೊಂದು ಕಪ್ಪೆನ ತಗೊಂಡು ಅದನ್ನ ಕೊಲ್ಲಿ ಅದನ್ನ ಒಂದು ಅದನ್ನ ತಿನ್ನೋಕೆ ಸ್ಟಾರ್ಟ್ ಮಾಡ್ತಾ ಇತ್ತು ಅದು ಸೊ ದ ಕಿಂಗ್ ಸ್ಟಾರ್ಟೆಡ್ ಕಿಲ್ಲಿಂಗ್ ದ ಫ್ರಾಗ್ಸ್ ಅಂಡ್ ಆಲ್ಸೋ ಇಟ್ ಏಟ್ ಸೋ ಮೆನಿ ಫ್ರಾಗ್ಸ್ ಎವ್ರಿ ಡೇ ದಿನಾಲು ಎವ್ರಿ ಡೇ ಮೀನ್ಸ್ ದಿನಾಲು ಕಿಲ್ ಮೀನ್ಸ್ ಕೊಲ್ಲು every day yes kill means kollu every day andre dinaa aa ella kappegalige bhaya aagoke start aagutte yakandre dinaalu nodidre belagge edda takshanane aa idi dina aa kokkare rajange yava kappegalu sikta idvo aa kappegalanna hidu hidu kondu ಅವನ್ನೆಲ್ಲಾ ತಿನ್ನೋಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದ ಅವರು ಯಾರು ಕೊಕ್ಕರೆ ರಾಜ ಸೊ ಅದಕ್ಕೆ ಎಲ್ಲಾ ಕಪ್ಪೆಗಳಿಗೂ ಭಯ ಆಗೋಕೆ ಸ್ಟಾರ್ಟ್ ಆಗುತ್ತೆ ಆಲ್ ದ ಫ್ರಾಗ್ಸ್ ವರ್ ವೆರಿ ಅಫ್ರೇಡ್ ವೈ ಮೀನ್ಸ್ ದ ಕಿಂಗ್ ಸ್ಟಾರ್ಕ್ ವಾಸ್ ದೇರ್ ನೋ ಎವ್ರಿ ಡೇ ಹಿ ವಾಸ್ ಕ್ಯಾಚಿಂಗ್ ದ ಫ್ರಾಗ್ಸ್ ಅಂಡ್ ಒನ್ ಬೈ ಒನ್ ಹಿ ವಾಸ್ ಕಿಲ್ಲಿಂಗ್ ದ ಫ್ರಾಗ್ಸ್ ಅಂಡ್ ಹಿ ಈಸ್ ಈಟಿಂಗ್ ದ ಫ್ರಾಗ್ಸ್ ಬೈ ಸೀಯಿಂಗ್ ದಟ್ ಅದರ್ ಫ್ರಾಗ್ಸ್ ಆರ್ ವೆರಿ ಅಫ್ರೇಡ್ ಎಲ್ಲಾ ಕಪ್ಪೆಗಳು ಅದು ಕಪ್ಪೆಗಳನ್ನ ಹಿಡಿದು ಹಿಡಿದು ತಿನ್ನೋದನ್ನ ನೋಡಿ ಬೇರೆ ಎಲ್ಲಾ ಕಪ್ಪೆಗಳಿಗೂ ಭಯ ಆಗೋಕೆ ಸ್ಟಾರ್ಟ್ ಆಗುತ್ತೆ ಅಂಡ್ ದ ಪೂರ್ ಫ್ರಾಗ್ಸ್ ಹ್ಯಾವ್ ಸಾರಿ ದ ಪೂರ್ ಫ್ರಾಗ್ಸ್ ಹಿಟ್ ಅಂಡರ್ ದ ವಾಟರ್ ಅವನು ಕಪ್ಪೆಗಳನ್ನ ಹಿಡಿದು ತಿನ್ನೋದನ್ನ ನೋಡಿ ತಮ್ಮ ರಾಜ ಕಪ್ಪೆಗಳನ್ನ ಹಿಡಿದು ತಿನ್ನೋದನ್ನ ನೋಡಿ ಬೇರೆ ಕಪ್ಪೆಗಳೆಲ್ಲ ಏನ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ವು ಅವೆಲ್ಲ ಬಚ್ಚಿಕೊಳ್ಳೋಕೆ ಸ್ಟಾರ್ಟ್ ಮಾಡಿದ್ವು ಎಲ್ಲಿ ದೇ ಹಿಡ್ ಅಂಡರ್ ದ ವಾಟರ್ ನೀರು ಒಳಗಡೆ ಹೋಗಿ ಬಚ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದ್ರು ಯಾಕಂದ್ರೆ ಆ ಕೊಕ್ಕರೆ ಇವ್ರನ್ನ ನೋಡಿದ್ರೆ ಮತ್ತೆ ಅದು ತಗೊಳ್ಳುತ್ತೆ ಕೊಲ್ಲು ಕೊಂದು ಕೊಲ್ಲು ಕೊಂದು ಅದನ್ನ ಆ ಕಪ್ಪೆಗಳನ್ನು ತಿನ್ಬಿಡುತ್ತೆ ಅದಕ್ಕೆ ಅದನ್ನ ಆ ಕಪ್ಪೆಗಳನ್ನ ತಿನ್ನೋದನ್ನ ನೋಡಿ ಬೇರೆ ಎಲ್ಲಾ ಕಪ್ಪೆಗಳು ನೀರು ಒಳಗಡೆ ಹೋಗಿ ಹೊರಗೆ ಬರಲಾರ್ದಾಗೆ ಅವನ ಕಣ್ಣಿಗೆ ಕಾಣಲಾರ್ದಾಗೆ ಒಳಗಡೆನೆ ಬಚ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದ್ರು ಆಫ್ಟರ್ ಸೀಯಿಂಗ್ ದಟ್ ದ ಕಿಂಗ್ ಸ್ಟಾರ್ಕ್ ಈಸ್ ಈಟಿಂಗ್ ದ ಫ್ರಾಗ್ಸ್ all the other frogs get afraid and they started hiding under the water okay so here under u n d e r under so the poor frogs hid under the water and next what happened means see here they went to the king of the god and said last ಗೆ ಅವರೆಲ್ಲ ಉಳಿದಿರ್ತಕ್ಕಂತ ಎಲ್ಲಾ ಕಪ್ಪೆಗಳು ಏನ್ ಮಾಡ್ತವೆ ಹೀಗೆ ಮಾಡಿದ್ರೆ ನಾವು ಯಾವ ಕಪ್ಪೆನೂ ಉಳಿಯೋದಿಲ್ಲ ನಾವೆಲ್ಲರೂ ಒಂದು ದಿನ ಅದು ನಮ್ಮೆಲ್ಲರಿಗೂ ಅದು ಕೊಕ್ಕರೆ ರಾಜ ತಿನ್ಬಿಡ್ತಾನೆ ಹೌದಾ ನಾವು ಯಾರು ಉಳಿಯೋದಿಲ್ಲ ನಮಗೆ ಈ ರಾಜ ಬೇಡವೇ ಬೇಡ ಮೊದಲಿಗೆ ಯಾವ ರಾಜ ಇದ್ದ ಕಟ್ಟಿಗೆ ರಾಜ ಇದ್ದ ಅವನು ಏನು ಮಾಡ್ತಾ ಇರ್ಲಿಲ್ಲ ಅದ್ರ ಮೇಲೆ ಕೂತ್ಕೊಂಡು ಆ ರಾಜನ ಮೇಲೆ ಕೂತ್ಕೊಂಡು ಆಡಿದ್ರೆ ಆಟಾಡಿದ್ರೆ ಮಲ್ಕೊಂಡ್ರೆ ಏನು ಮಾಡ್ತಾ ಇರ್ಲಿಲ್ಲ ಅವನೇ ನಮಗೆ ಚೆನ್ನಾಗಿದ್ದ ಇವನು ಈ ರಾಜ ನಮಗೆಲ್ಲ ತಿಂತ ಇದ್ದಾನೆ ನಮಗೆ ಬೇಡವೇ ಬೇಡ ಈ ರಾಜ ದ ಬಿಫೋರ್ ಕಿಂಗ್ ಕಿಂಗ್ ಲಾಂಗ್ ವಾಸ್ ವೆರಿ ಗುಡ್ ಹಿ ವಾಸ್ ನಾಟ್ ಅಟ್ ಆಲ್ ಡೂಯಿಂಗ್ ಎನಿಥಿಂಗ್ ಟು ಅಸ್ ಇಫ್ ವಿ ಪ್ಲೇ ಆನ್ ಹಿಮ್ ಇಫ್ ವಿ ಸ್ಲೀಪ್ ಆನ್ ಹಿಮ್ ಹಿ ವಾಸ್ ನಾಟ್ ಅಟ್ ಆಲ್ ಡೂಯಿಂಗ್ ಎನಿಥಿಂಗ್ ಹಿ ವಾಸ್ ವೆರಿ ಗುಡ್ ಬಟ್ ದಿಸ್ ಕಿಂಗ್ ಸ್ಟಾರ್ಕ್ ಇಸ್ ವೆರಿ ಡೇಂಜರ್ ಹಿ ಈಸ್ ಈಟಿಂಗ್ ಅಸ್ ಹಿ ಈಸ್ ಈಟಿಂಗ್ ಅವರ್ ಫ್ರೆಂಡ್ಸ್ ಹಿ ಈಸ್ ಈಟಿಂಗ್ ಅವರ್ ಫ್ಯಾಮಿಲಿ ಮೆಂಬರ್ಸ್ ಇಫ್ ವಿ ಲೀವ್ ಹಿಮ್ ಲೈಕ್ ದಿಸ್ then we all will be killed one day ide riti bitre adu aa ee king raja kokkare raja namellarnu tinbidutte it will eat all of us then they decided all the left frogs decided to meet the god matte ella kappegalu seri devarathra hogona bega devarathra hogona anta heli ella kappegalu seri odi odi devarathra bartare all the frogs decided to meet the god and by running all the frogs came near the god and they stood and they started making the sound croak croak means they are calling the god and they when the god came and he asked again you came you needed a very strong king I gave you then again why you came matte yake bandidru neevu nimage oba raja bekagitta nanu kotte then why did you came again here what happened to you so then all the frogs said king stork kill us we don't want a king raja agadevre aa raja nim kottidiralla kokkare raja idanalla
ನಮ್ಮ ಫ್ರೆಂಡ್ಸ್ ಗೆಲ್ಲ ಕೊಂದು ಕೊಂದು ತಿಂತಾ ಇದ್ದಾನೆ ಹಿ ಇಸ್ ಕಿಲ್ಲಿಂಗ್ ಅವರ್ ಫ್ಯಾಮಿಲಿ ಮೆಂಬರ್ಸ್ ಅಂಡ್ ಹಿ ಇಸ್ ಈಟಿಂಗ್ ಅಸ್ ಹಿ ಇಸ್ ಕಿಲ್ಲಿಂಗ್ ಅಸ್ ವಿ ಡೋಂಟ್ ವಾಂಟ್ ಅ ಕಿಂಗ್ ನಮಗೆ ಯಾವ ರಾಜನು ಕೂಡ ಬೇಡ ವಿ ಡೋಂಟ್ ವಾಂಟ್ ಎನಿ ಕಿಂಗ್ ಬಿಕಾಸ್ ದಟ್ ಕಿಂಗ್ ಸ್ಟಾಲ್ ವಿಚ್ ಯು ಹ್ಯಾವ್ ಗಿವನ್ ಇಟ್ ಇಸ್ ಕಿಲ್ಲಿಂಗ್ ಅಸ್ ನಮ್ಮೆಲ್ಲರಿಗೂ ಎವ್ರಿ ಡೇ ಇಟ್ ಇಸ್ ಕಿಲ್ಲಿಂಗ್ ಅಸ್ ಅಂಡ್ ಇಟ್ ಈಸ್ ಈಟಿಂಗ್ ಅಸ್ ಎಲ್ಲರಿಗೂ ಬಂದು ತಿಂತ ಇದ್ದಾನೆ ಅವನು ನಾವು ಇಷ್ಟೇ ಉಳಿದಿರೋದು ಸೊ ವಿ ವಾಂಟ್ ಟು ಲಿವ್ ಅಂಡ್ ಐ ವಿಲ್ ಬೆಗ್ ಯು ದಟ್ ವಿ ಡೋಂಟ್ ವಾಂಟ್ ಅ ಕಿಂಗ್ ಕ್ರಾಪ್ ಕಿಂಗ್ ಸ್ಟಾಕ್ ವಿ ಡೋಂಟ್ ವಾಂಟ್ ಎನಿ ಕಿಂಗ್ ಓನ್ಲಿ ಓ ದೇವ್ರೇ ಆ ಕೊಕ್ಕರೆ ರಾಜ ನಮ್ಮನ್ನೆಲ್ಲ ತಿಂತ ಇದ್ದಾನೆ ಕೊಂದು ನಮ್ಮೆಲ್ಲ ತಿಂತ ಇದ್ದಾನೆ ಇನ್ನೂ ಬಿಟ್ರೆ ಆ ಕೊಕ್ಕರೆ ರಾಜ ನಮ್ಮನ್ನು ಕೂಡ ತಿನ್ಬಿಡ್ತಾನೆ ನಮಗೆ ಆ ರಾಜ ಬೇಡ ನಮಗೆ ರಾಜನೇ ಬೇಡ ಅಂತ ಬೇಡ್ಕೊಂಡ್ತಾನೆ ಪ್ಲೀಸ್ ಟೇಕ್ ಹಿಮ್ ಅವೇ ಹೇಗಾದ್ರೂ ಮಾಡಿ ಓ ದೇವ್ರೇ ಹೇಗಾದ್ರೂ ಮಾಡಿ ಆ ಕೊಕ್ಕರೆ ರಾಜನ ನೀವು ಏನಾದ್ರೂ ಮಾಡಿ ತಗೊಂಡ್ಬಿಡಿ ಬೇಗ ನಮಗೆ ಬೇಡ ಆ ರಾಜ ನಾವು ಮತ್ತೆ ತಿರುಗಿ ಆ ಕೊಕ್ಕರೆ ರಾಜನ ತಗೊಂಡು ಬಿಡಿ ವಿ ಡೋಂಟ್ ವಾಂಟ್ ದಟ್ ಥಿಂಗ್ ಪ್ಲೀಸ್ ಟೇಕ್ ಹಿಮ್ ಅವೇ ಸೊ ಪ್ಲೀಸ್ ಪಿ ಎಲ್
ನಿಮಗೆ ಒಳ್ಳೆಯದು ಯಾವುದು ಕೆಟ್ಟದು ಯಾವುದು ನಿಮಗೆ ಗೊತ್ತೇ ಇಲ್ಲ ಅವನೇ ಸರಿಯಾಗಿ ನಿಮಗೆ ಬುದ್ಧಿ ಕಲಿಸ್ತಾ ಇದ್ದಾನೆ ಇವಾಗ ಅವನೇ ಸರಿಯಾಗಿ ಮಾಡ್ತಾ ಇದ್ದಾನೆ ಇವಾಗ ನಿಮಗೆ ಅಂತ ಹೇಳಿ ದೇವರು ಅಲ್ಲಿಂದ ಮರೆಯಾಗಿಬಿಡುತ್ತಾರೆ ಸೋ ದಿಸ್ ಇಸ್ ದ ಫುಲ್ ಬ್ಯೂಟಿಫುಲ್ ಸ್ಟೋರಿ ಆಫ್ ಅ ಕಿಂಗ್ ಸ್ಟಾರ್ ಅಂಡ್ ಕಿಂಗ್ ಲಾ ನಮ್ಮ ಹತ್ರ ಏನಿರುತ್ತೆ ಅದರಲ್ಲೇ ನಾವು ಖುಷಿ ಪಡಬೇಕು ಮತ್ತೆ ಒಳ್ಳೆಯದನ್ನ ನೋಡಬೇಕು ಕೆಟ್ಟದನ್ನ ದೂರ ಇಡಬೇಕು ಸೋ ದಿಸ್ ಇಸ್ ದ ಮೋರಲ್ ಆಫ್ ದ ಸ್ಟೋರಿ ಸೋ ದಿಸ್ ಕಂಪ್ಲೀಟ್ಸ್ ಯುವರ್ ಸ್ಟೋರಿ ಇಲ್ಲಿ ನಿಮಗೆ ನಿಮ್ಮ ಈ ಒಂದು ಕಥೆ ಫಿನಿಶ್ ಆಗುತ್ತೆ ಸೋ ಹಿಯರ್ ದ ವರ್ಡ್ಸ್ ಆರ್ ಅಫ್ರೇಡ್ ಅಗೇನ್ ಸ್ಟೂಪಿಡ್ ನಥಿಂಗ್ ನೋ ಸ್ಟಾರ್ ಲಾಗ್ ಕಿಲ್ ಎವ್ರಿ ಡೇ ಅಂಡರ್ ಪ್ಲೀಸ್ ಅವೇ ಟೀಚಿಂಗ್ ಅಂಡ್ ದೆ ಲೆಸನ್ ಸೋ ದೀಸ್ ವರ್ ದ ಕೀ ವರ್ಡ್ಸ್ ಆಫ್ ದಿಸ್ ಲೆಸನ್ ಸೋ ಯು ಪ್ರಾಕ್ಟೀಸ್ ಈಚ್ ಅಂಡ್ ಎವ್ರಿ ಕೀ ವರ್ಡ್ಸ್ ಇನ್ ದ ಎಚ್ ಡಬ್ಲ್ಯೂ ನೋಟ್ಸ್ ಫಾರ್ ಫೈವ್ ಟೈಮ್ಸ್ ಸೊ ನೆಕ್ಸ್ಟ್ ನ್ಯೂ ಲೆಸನ್ ಆರ್ ಸ್ಟೋರಿ ವಿ ವಿಲ್ ಕಂಟಿನ್ಯೂ ಆರ್ ವಿ ವಿಲ್ ಸ್ಟಾರ್ಟ್ ಇನ್ ದ ನ್ಯೂ ಕ್ಲಾಸ್ ಆರ್ ಇನ್ ದ ನೆಕ್ಸ್ಟ್ ಕ್ಲಾಸ್